ಮಾಂಡೋಸ್ ಎಫೆಕ್ಟ್ಗೆ ಕೊಪ್ಪಳದ ಮಂದಿ ಕಂಗಾಲು. ಬಂಗಾಳಕೊಲ್ಲಿಯಲ್ಲಿ ಹುಟ್ಟಿದ ಮಾಂಡೋಸ್ ಚಂಡಮಾರುತವು ತಮಿಳುನಾಡಿನ ಮೂಲಕವಾಗಿ ಕರ್ನಾಟಕಕ್ಕೆ ಪ್ರವೇಶಿಸಿ ರಾಜ್ಯದ ಜನತೆಗೆ ಕಂಗಾಲಾಗಿದ್ದಾರೆ. ಜಿಟಿ ಜಿಟಿ ಮಳೆಯಿಂದಾಗಿ ಜನರು ರೋಸಿ ಹೋಗಿದ್ದಾರೆ. ಈಗಾಗಲೇ ರಾಜ್ಯದ ಬೆಂಗಳೂರು ಉತ್ತರ ಭಾಗ, ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಭಾಗಗಳಲ್ಲಿ ತುಂತುರು ಮಳೆ ಶುರುವಾಗಿದೆ. ಇನ್ನೂ ಭರದ ನಾಡು ಎಂದು ಕರೆಸಿಕೊಳ್ಳುವ ಕೊಪ್ಪಳದಲ್ಲೂ ಕೂಡ ಮಾಂಡೋಸ್ ಅಬ್ಬರ ಜೋರಾಗಿಯೇ ಇದೆ. ಮಾಂಡೋಸ್ ಸೈಕ್ಲೋನ್ ಎಫೆಕ್ಟ್ಗೆ ಕೊಪ್ಪಳದ ಜನರು ನಲುಗಿ ಹೋಗುತ್ತಾರೆ. ಪಿರಿ ಪಿರಿ ಮಳೆ, ಚಳಿಗೆ ಮಂದಿ ಎಲ್ಲ ಮನೆ ಬಿಟ್ಟು ಹೊರಗೆ ಬಾರದೆ ರಸ್ತೆಯೆಲ್ಲ ಬಿಕ್ಕು ಎನ್ನುತ್ತಿದೆ. ಭಾನುವಾರ ಹಾಗೂ ಸೋಮವಾರ ಸುರಿದ ಜಡಿ ಮಳೆಯ ಪ್ರಮಾಣ ಇಂದು ಕೂಡ ಮುಂದುವರೆದಿದೆ. ದಟ್ಟ ಮಂಜು, ನಿರಂತರ ಮಳೆಗೆ ಚಳಿಯ ಪ್ರಮಾಣವೂ ಕೂಡ ಹೆಚ್ಚಾಗಿದೆ. ಸತತವಾಗಿ ಸುರಿಯುತ್ತಿರುವ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದ್ದು ನಗರದ ಪ್ರಮುಖ ರಸ್ತೆಗಳಲ್ಲಿ ಜನರ ಓಡಾಟ ವಿರಳವಾಗಿದೆ. ಜಿಲ್ಲೆಯಾದ್ಯಂತ ಇಂದು ಕೂಡ ಮಳೆ ಮುಂದುವರೆದಿದ್ದು ರೈತರು ಕಂಗಾಲಾಗಿದ್ದಾರೆ.